ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಚಂದ್ರಕಲಾ ವ್ಲಾಗ್ಗೆ ಸ್ವಾಗತ. ನಾನಿವತ್ತು ಒಂದು ಪ್ರಾಡಕ್ಟ್ದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಪ್ರಾಡಕ್ಟ್ ಅಪ್ಪ ಅಂದರೆ, ಇದು ಹಾಟ್ಸ್ಟಾರ್ ಕಂಪ್ನಿದು ವಾಷಿಂಗ್ ಮಿಷಿನು. ಇದು ಬಂದುಬಿಟ್ಟು 8 kg ಇದು ಕೆಪಾಸಿಟಿ. ಈ ಮಿಷಿನ್ ಬಂದುಬಿಟ್ಟು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಹಾಗೆ ಇದು ತಗೊಂಡಿರೋ ಪ್ರಾಡಕ್ಟ್ದು ಬಿಲ್ ಕೊಟ್ಟಿದ್ದಾರೆ. ಈ ಮಿಷಿನ್ ನೋಡೋಕ್ಕೆ ಲೈಟ್ ವೆಯ್ಟ್ ಆಗಿದೆ, ಅಷ್ಟೇನು ತೂಕ ಇಲ್ಲ. ಹಾಗೆ ಬಟ್ಟೆನೂ ಒಗೆಯೋಕ್ಕೆ ತುಂಬಾ ಈಸಿ. ಇದು ಬೇಕಂದರೆ ಒಂದು ಜೊತೆ 2 ಜೊತೆ ಬಟ್ಟೆ ಒಗೆಯೋಕ್ಕೆ ತುಂಬಾ ಈಸಿಯಾಗಿರುತ್ತೆ ಅಂತ ತಗೊಂಡ್ವಿ. ಅದರಲ್ಲೂ ರಾಖಿ ಹಬ್ಬದ ಟೈಮಲ್ಲಿ ನಮ್ಮ ಅಣ್ಣ ಕೊಡಿಸಿದ್ರು. ಇದ್ರ ರೇಟ್ ಬಂದುಬಿಟ್ಟು 4500. ಹಾಗೆ ಡೆಲಿವರಿ ಚಾರ್ಜಸ್ ಬಂದುಬಿಟ್ಟು 500 ರೂಪಾಯಿ. ಇದರದ್ದು ಮಾಡಲು ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಹಾಗೆ ಕ್ಯಾರಿ ಸಹ ಮಾಡ್ಬೋದು. 2-3 ಜೊತೆ ಬಟ್ಟೆ ಸಹ ಒಗಿಬೋದು. ಇವಾಗೆಲ್ಲ ನಾರ್ಮಲ್ ವಾಷಿಂಗ್ ಮಿಷಿನಲ್ಲಿ ಕೊಡೋ ಥರ ಇದು ಪೈಪ್ ಸಹ ಕೊಟ್ಟಿದ್ದಾರೆ, ನೀರು ಹೊರಗಡೆ ಹೋಗುತ್ತದು. ಹೊಸ ಮಿಷಿನ್ ತೊಗೊಂಡ್ವಿ ಅಂದ್ಬಿಟ್ಟು ನಮ್ಮ ಅಕ್ಕ ಪೂಜೆ ಬೇರೆ ಮಾಡಿದ್ರು. ಅವತ್ತು ಆರ್ಡ್ರ್ ಮಾಡಿ ಒಂದೇ ದಿನಕ್ಕೆ ಡೆಲಿವರಿ ಆಯಿತು. ಆ ಪ್ರಾಡಕ್ಟ್ ಹೇಗೆ ಯೂಸ್ ಮಾಡೋದಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಬನ್ನಿ. ಮೊದಲಿಗೆ ಮಿಷಿನ್ನ ಸ್ವಿಚ್ ಹಾಕ್ಕೊಂಡಿದ್ದೀನಿ ಮತ್ತು 2 ಬಿಂದಿಗೆ ಆಗೋಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ನಾನು 3 ಜೊತೆ ಬಟ್ಟೆ ಅಷ್ಟೇ ಹಾಕ್ಕೋತಾ ಇರೋದು. ಇದರಲ್ಲಿ ಜೀನ್ಸ್ ಪ್ಯಾಂಟು ಎಲ್ಲ ಯೂಸ್ ಮಾಡ್ಬೋದು. ಹಾಗೆ ಚಿಕ್ಕ ಮಕ್ಕಳು ಬಟ್ಟೆ ಸಹ ಹಾಕ್ಕೋಬೋದು. ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ಇದು ಪ್ರಾಡಕ್ಟ್ ರಿವ್ಯೂ ನೋಡಿಬಿಟ್ಟೆ ತೊಗೊಂಡ್ವಿ. ಈ ಪ್ರಾಡಕ್ಟ್ ಸ್ಟೋರೇಜ್ ಬಂದುಬಿಟ್ಟು ದೊಡ್ಡ ಜಾಗ ಸಹ ಬೇಕಾಗಿಲ್ಲ, ಸ್ವಲ್ಪ ಜಾಗ ಆದರೂ ಸಾಕು. ಮತ್ತು ನಾನು 3 ಜೊತೆ ಬಟ್ಟೆ ತೊಗೊಂಡ್ರಿಂದ ಸ್ವಲ್ಪ ಹಾಕ್ಕೋತಾ ಇದ್ದೀನಿ ಅಷ್ಟೇ ಪೌಡರು. ನೀವು ನೋಡ್ತಾ ಇರ್ಬೋದು, ಚೂಡಿದಾರ್ ಹಾಕ್ಕೋತಾ ಇದ್ದೀನಿ. ಹಾಗೆ ನಮ್ಮ ಅಣ್ಣ ಟೀ ಶರ್ಟ್ ಇತ್ತು, ಅದು ಹಾಕ್ಕೋತಾ ಇದ್ದೀನಿ. ಎಲ್ಲ ಒಂದೊಂದಿನ ಯೂಸ್ ಮಾಡಿರೋ ಬಟ್ಟೆನೇ ಹಾಕ್ಕೋತಾ ಇದ್ದೀನಿ. ಹಾಗೆ ವೈಟ್ ಪ್ಯಾಂಟ್ ಸಹ ಹಾಕ್ಕೋತಾ ಇದ್ದೀನಿ, ಹೇಗೆ ಹೋಗುತ್ತೆ ಕೊಡೆ ಅಂತ ನೋಡೋಕ್ಕೆ. ಯಾಕಂದರೆ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದಲ್ವ, ಅದಕ್ಕೋಸ್ಕರ. ಇದರಲ್ಲಿ ಬಂದುಬಿಟ್ಟು ಟೈಮಿಂಗ್ 5 ನಿಮಿಷ ಇದೆ, 10 ನಿಮಿಷ ಇದೆ, ಹಾಗೆ 15 ನಿಮಿಷ ಸಹ ಇದೆ. ನಾನು 5 ನಿಮಿಷಕ್ಕೆ ಹಾಕ್ಕೋತಾ ಇದ್ದೀನಿ. ಈ ಮಿಷಿನ್ನ ಉಲ್ಟಾ ತಿರುಗಿಸ್ಬಾರ್ದು, ಅಂದರೆ ಲೆಫ್ಟ್ ಸೈಡ್ ತಿರುಗಿಸ್ಬಾರ್ದು, ರೈಟ್ ಸೈಡೇ ತಿರುಗಿಸ್ಕೋಬೇಕು. ಇದು 10 ಸೆಕೆಂಡ್ ರೈಟ್ ಸೈಡು, ಹಾಗೆ 10 ಸೆಕೆಂಡ್ ಲೆಫ್ಟಿಗೆ ಟರ್ನ್ ಆಗುತ್ತೆ. ನಾವು ಉಲ್ಟಾ ಬಟನ್ ಏನಾದರೂ ತಿರುಗಿಸ್ಬಿಟ್ರೆ ಮಿಷಿನ್ ಹಾಳಾಗುತ್ತೆ. ನಿಮಗೆ ಬಟ್ಟೆ ಜಾಸ್ತಿ ಗಲೀಜಿತ್ತು ಅಂದರೆ 10 ನಿಮಿಷ ಹಾಕ್ಕೋಬೋದು. ಈ ಮಿಷಿನ್ ರನ್ನಿಂಗ್ ಇರೋ ಟೈಮಲ್ಲಿ ಬೇಕಾದರೂ ಚಿಕ್ಕ ಚಿಕ್ಕ ಬಟ್ಟೆ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ, ಅದು ವಾಶ್ ಮಾಡಿಕೊಡುತ್ತೆ. ಹಾಗೆ ಮಿಷಿನ್ ಬಂದುಬಿಟ್ಟು ನಾನು 5 ನಿಮಿಷ ಇಟ್ಟಿರೋದು, ಅದಾಗದೇ ಆಫ್ ಆಗೋಗುತ್ತೆ 5 ನಿಮಿಷ ಆದಮೇಲೆ. ಆಮೇಲೆ ಬೇಕಾದರೆ ನಾವು ಬಂದು ಬಟ್ಟೆ ತೆಗಿಬೋದು. ಹಾಗೆ ಮಿಷಿನಲ್ಲಿ ಬಂದುಬಿಟ್ಟು ಡ್ರೈಯರ್ ಆಪ್ಷನ್ ಇಲ್ಲ, ಇದನ್ನ ನಾವೇ ಹಿಂಡಿ ಹಾಕ್ಕೋಬೋದು. ಇದು ವಾಷಿಂಗ್ ಆಗಿದೆ, 5 ನಿಮಿಷ ಆಗಿ ಆಟೋಮೆಟಿಕ್ ಆಫ್ ಆಗಿದೆ. ಇದನ್ನು ನೀರನ್ನ ಹೊರಗಡೆ ತೆಗಿತಾ ಇದ್ದೀನಿ. ಹಾಗೆ ಇದನ್ನು ಮತ್ತೆ ಇನ್ನೊಂದು ಸತಿ ನಾನು ಜಾಲಿಸ್ಕೊಳೋಕ್ಕೋಸ್ಕರ ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಕೈಯಲ್ಲಿ ಜಾಲಿಸ್ಕೋಬೋದು. ನಾನು ಈ ಮಿಷಿನಲ್ಲೇ ಹಾಕಿ ಜಾಲಿಸ್ಕೋತಾ ಇದ್ದೀನಿ. ನೀವು ನೋಡ್ಬೋದು, ಜಾಲ್ಸೋಕ್ಕಾಗ್ತಾಯಿದ್ದೀನಿ. ನೀವು ಬೇಕಂದರೆ 2 ಸತಿ ಸಹ ಯೂಸ್ ಮಾಡ್ಬೋದು ಜಾಲ್ಸೋಕ್ಕೆ. ನಾನು ಒಂದೇ ಸತಿ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ನೀಟಾಗಿ ಹೋಗಿದೆ. ಇದರ ಗಲೀಜು ಇಲ್ಲ, ಬಟ್ಟೆಯಲ್ಲಿ ನೀಟಾಗಿ ಹೋಗಿತ್ತು. ಒಂದು ಸತಿ ಜಾಲಿಸ್ಕೋತಾ ಇದ್ದೀನಿ. ಈ ಪ್ರಾಡಕ್ಟ್ ನನಗೆ ತುಂಬಾ ಇಷ್ಟ ಆಯಿತು. ನೀವು ಸಹ ಈಸ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗಿದೆ. ಇದಿಷ್ಟು ಈ ಪ್ರಾಡಕ್ಟ್ನ ರಿವ್ಯೂ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.